ಈ ಸಾರಿ ಗಣರಾಜ್ಯೋತ್ಸವದ ಸಂದರ್ಭಕ್ಕೆ ದೇಶ ಭಾಳ ಅಲರ್ಟ್ ಆಗಿತ್ತು. ತಮಿಳ್ನಾಡು, ಆಂಧ್ರ, ತೆಲಂಗಾಣ ಇನ್ಕ್ಲೂಡಿಂಗ್ ಕರ್ನಾಟಕ ಸೆಟ್ಲರ್ ಕಳಿಸಿದ್ದಾರೆ. ನೀವು ಗಣರಾಜ್ಯೋತ್ಸವ ಮಾಡಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿ ಫೋಟೋವನ್ನು ಇಡಬೇಕು ಅಂತೇಳಿ, ಆದರೆ ಆ ಕಳಿಸಿದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಒಬ್ಬ ಜಡ್ಜ್ ನ್ಯಾಯಾಧಿಪತಿ ನ್ಯಾಯಮೂರ್ತಿ, ಬೇರೆ ಯಾರು ಆರ್ಡಿನರಿ ಆದರೆ ಇಗ್ನೋರೆನ್ಸ್ ಇರ್ಬೋದು ಅಥವಾ ಇನ್ನೇನೋ ಪ್ರಾಬ್ಲಮ್ ಇರ್ಬೋದು, ಎಕ್ಸ್ಕ್ಯೂಸ್ ಮಾಡ್ಬೋದು. ಆದಂಥ ಒಬ್ಬ ನ್ಯಾಯಾಧೀಶ ಮಾಡಿರೋದನ್ನು ನಮ್ಮ ಜಿಲ್ಲಾ ಹೆಡ್ ಕ್ವಾರ್ಟರಲ್ಲಿ ಒಂದು ಇಡೀ ದೇಶಾದ್ಯಂತ ಸುದ್ದಿ ಆಗಿದೆ. ಆದರೆ ಇದ್ರ ಬಗ್ಗೆ ಸರ್ಕಾರಕ್ಕೆ ಒಂದು ಸ್ಪಂದನ ಇಲ್ಲ. ಸ್ಪಂದನ ಯಾಕಿಲ್ಲ ಅಂದರೆ, ಇದ್ರ ಮಂತ್ರಿ ಇದಾನಲ್ಲ ಮಾಧುಸ್ವಾಮಿ, ಆತ ಒಬ್ಬ ನ್ಯಾಯಾಧಿ ಕಾನೂನು ಮಂತ್ರಿ ಆಗಲಿಕ್ಕೆ ಒಬ್ಬ ನಾಲಾಯಕ್, ಆತ ಇದ್ರ ಬಗ್ಗೆ ಒಂದು ರಿಯಾಕ್ಟ್ ಮಾಡಿಲ್ಲ. ಅವ್ರ ಬಗ್ಗೆ ಅವ್ರು ರಿಯಾಕ್ಟ್ ಮಾಡಿಲ್ಲ ಅಂದರೆ ಮುಖ್ಯಮಂತ್ರಿ ಕೂಡ ರಿಯಾಕ್ಟ್ ಮಾಡಿಲ್ಲ. ಆಮೇಲೆ ಬಹುತೇಕ ಮಾಧ್ಯಮಗಳು ಸೋಲ್ಡ್ ಔಟ್, ಅಥವಾ ಅದು ಯಾರು ಗುತ್ತಿಗೆಯಲ್ಲಿದ್ದಾವೆ ಏನಿದಾವೆ. ಅದಕ್ಕೆ ಈಗ ಇಂಥದ್ದು ಪ್ರವೃತ್ತಿ ನೋಡಿ, ಈ ಬಹುಸಂಖ್ಯಾತ ಬಹುಜನ ಸಮುದಾಯಗಳು ಏನಿದ್ದೀವಿ ನಾವು, ಬಡವರು, ಅಸ್ಪೃಶ್ಯರು, ಹಿಂದುಳಿದವರೆಲ್ಲ ಸೇರಿ ನಾವು ಫಸ್ಟ್ ಆ ಟಿ ವಿಗಳನ್ನು ಬಂದ್ ಮಾಡಬೇಕು. ಅವ್ರು ನೋಡೋದು ಬಿಡಬೇಕು. ಅವ್ರಿಗೇನಂದರೆ ಈಗ ಅಂಬೇಡ್ಕರ್ ತೋರಿಸ್ರೆ ನಮಗೆ ಟಿ ಆರ್ ಪಿ ಇರೋಲ್ಲ, ಅದು ಅಂಬೇಡ್ಕರ್ ತೋರಿಸ್ಬಾರ್ದು. ಅದು ಯಾವ ಕಾರಣಕ್ಕಾಗಿ ಅವರು ನ್ಯಾಷನಲ್ ಮೀಡಿಯಾಗಳು ಮತ್ತು ಈ ಒಂದು ಬೇರೆ ಬೇರೆ ದೊಡ್ಡ ದೊಡ್ಡ ಟಿ ವಿಗಳವರು ತೋರಿಸ್ತಾ ಇಲ್ವೋ ಅದು ಬೇರೆ ವಿಷಯ. ಆದರೆ ಸರ್ಕಾರಕ್ಕೆ ಒಂದು ಸ್ಪಂದನೆ ಇಲ್ವಲ್ಲ, ರಿಯಾಕ್ಟ್ ಮಾಡಿಲ್ವಲ್ಲ, ಇದು ಸರಿನಾ ತಪ್ಪು ಅಂತ. ಅಂದರೆ ಇವರು ಈ ವಿಷಯನ ಹೆಚ್ಚು ಪಬ್ಲಿಸಿಟಿ ಆಗೋ ಆದರೆ ಇವರಿಗೆ ಅಪ್ಪರ್ ಕ್ಯಾಸ್ಟ್ ವೋಟ್ಗಳು ಕನ್ಸಾಲಿಡೇಟ್ ಆಗ್ತವೆ, ದಲಿತರಿಗೆ ತೊಂದರೆ ಕೊಟ್ಟರೆ ಖುಷಿ ಪಡೋಂಥ ಸಮಾಜಗಳಿದ್ದಾವೆ, ಜಾತಿಗಳಿದ್ದಾವೆ, ಅವ್ರ ಓಟನ್ನು ನಾವು ತೊಗೊಳ್ಳೋಣ ಅಂತ. ಇನ್ನು ಅವರು ಎಗೇನಿಸ್ಟ್ ಆಗಿರ್ತಕ್ಕಂಥ ಪ್ರತಿಪಕ್ಷ ಏನಾಗಿದೆ, ಪ್ರತಿಪಕ್ಷದವರು ಇಂಥ ಅವಕಾಶ ಕಾಯ್ತಾಯಿದ್ರು. ಹೇಗಿದ್ರು ಇವರಿಗೆ ಇವತ್ತು ದಲಿತರಿಗೆ ಬಿ ಜೆ ಪಿ ವಿರುದ್ಧ ಅಸಮಾಧಾನ ಇದೆ, ಆ ಅಸಮಾಧಾನಕ್ಕೆ ನಾವು ಎನ್ಕ್ಯಾಶ್ ಮಾಡ್ಕೊಳ್ಳೋಣ, ಬಿ ಜೆ ಪಿ ಬರಬಾರ್ದು ಅಂತೇಳಿ ಕಾಂಗ್ರೆಸ್ ವೋಟ್ ಹಾಕ್ತಾರಂತ ಓಟ್ ಕದಿಯೋಕೆ ಅವ್ರ ಕಾದ್ರು. ಸಿ ಆನೆಸ್ಟ್ ಎನ್ಮಿ ಈಸ್ ಬೆಟರ್ ದೆನ್ ಡಿಸಾನೆಸ್ಟ್ ಫ್ರೆಂಡ್. ಇವರು ಈ ಥರದ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳ ಈ ನಾಟಕ ಒಬ್ಬರನ್ನೊಬ್ಬರು ಬೆಳೀಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಬಿ ಜೆ ಪಿ ಬೆಳೀಲಿಕ್ಕೆ ಕಾಂಗ್ರೆಸ್ ಅಜೆಂಡಾ ಕೊಡುತ್ತೆ, ಕಾಂಗ್ರೆಸ್ ಬೆಳೀಲಿಕ್ಕೆ ಬಿ ಜೆ ಪಿ ಅಜೆಂಡಾ ಕೊಡ್ತದೆ. ಇದರಿಂದಾಗಿ ಈ ಒಂದು ಹಿಪೋಕ್ರಸಿನ ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ಈ ಬಹುಸಂಖ್ಯಾತ ಸಮುದಾಯಗಳಿವತ್ತು ಇವರಿಬ್ಬರಿಗೂ ಮತ ಹಾಕೋದು ಬಿಡಬೇಕು. ಓಟ್ ಮೂಲಕನೇ ಇವ್ರ ಮೇಲೆ ನಾವು ಸೇಡು ತೀರಿಸ್ಕೋಬೇಕು ಅಂತ ಒಂದು ಸಂದರ್ಭ ಅದಕ್ಕೆ ಬಂದರೆ, ಯಾವ ಕಾರಣಕ್ಕೂ ಉದ್ದೇಶಪೂರ್ವಕವಾಗಿ ಆ ಒಂದು ಮಲ್ಲಿಕಾರ್ಜುನ ಗೌಡ ಮಾಡಿರ್ತಕ್ಕಂಥ ಕೃತ್ಯ ಅದೆಲ್ಲ ಆತ ನೇರವಾಗಿ ಹೇಳೋಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇದ್ದರೆ ನಾನು ಫ್ಲಾಗ್ ಆಶ್ ಮಾಡಲ್ಲ ಅಂತ ರಾಷ್ಟ್ರದ್ರೋಹ ಕೆಲಸ. ಸಿ ಈ ದೇಶದ ಲಾಂಛನಗಳನ್ನು ಒಬ್ಬ ದೇಶದ ಪ್ರತಿಯೊಬ್ಬ ಪ್ರಜೆ ಒಪ್ಕೋಬೇಕು, ಪ್ರಜೆ ಒಪ್ಕೋಬೇಕು, ಈ ದೇಶದ ಬಾವುಟನ್ನು ಒಪ್ಕೋಬೇಕು, ಈ ದೇಶದ ರಾಷ್ಟ್ರಗೀತೆಯನ್ನು ಒಪ್ಕೋಬೇಕು, ಈ ದೇಶದ ರಾಷ್ಟ್ರೀಯ ಲಾಂಛನಗಳನ್ನು ಒಪ್ಬೇಕು, ಈ ದೇಶದ ರಾಷ್ಟ್ರೀಯ ಹಬ್ಬಗಳನ್ನು ಒಪ್ಕೋಬೇಕು. ಇವೆಲ್ಲ ನಾವು ಈ ದೇಶದಲ್ಲಿ ಇದ್ಕೊಂಡು ಈ ದೇಶಕ್ಕೆ ನಾವು ಸಲ್ಲಿಸುವಂಥ ಅತಿ ದೊಡ್ಡ ನಮ್ರತೆಯ ಗೌರವ. ಆದರೆ ಈತ ಈ ಮಾಡಿರೋದನ್ನು ಒಂದು ಸರ್ಕಾರ ಆಗಿ ಇದಕ್ಕೆ ಒಂದು ಪ್ರತಿಕ್ರಿಯಿಸಿಲ್ಲ ಅಂದರೆ ಈ ಸರ್ಕಾರ ಒಂದು ಜೀವಂತ ಶವದ ಸರ್ಕಾರ. ಅದರಿಂದಾಗಿ ಕರ್ನಾಟಕ ರಿಪಬ್ಲಿಕನ್ ಸೇನೆ ಇದನ್ನು ಅತ್ಯಂತ ತೀವ್ರವಾಗಿ ಖಂಡಿಸ್ತದೆ. ಸಾಕೆ ಐ ಎ ಎಸ್ ಆಫೀಸರ್ಗಳೇ, ಕೆ ಎ ಎಸ್ ಆಫೀಸರ್ಗಳೇ ಬರೀ ವಿದ್ಯಾವಂತರೇ ಅಂಬೇಡ್ಕರ್ಗೆ ಅಪಮಾನ ಮಾಡ್ತಾ ಇದ್ದಾರೆ, ತಿಳಿದೇ ಇರೋರು ಇನ್ನೇ ಯಾವ ಥರ ಮಾಡ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಏನು ನಿಮ್ಮ ಪ್ರತಿಕ್ರಿಯೆ? ಈಗ ಯಾವುದೇ ಸರ್ಕಾರ ಬಂದರೆ ಒಂದು ಆಜೀವ ಗುತ್ತಿಗೆ ತೊಗೊಂಡಿರ್ತಕ್ಕಂಥ ಈ ದಲಿತ ರಾಜಕಾರಣಿಗಳಿದಾರಲ್ಲ, 30-35 ವರ್ಷ ಎಂ ಪಿ ಆಗಿದ್ದರು, ಎಮ್ ಎಲ್ ಆಗಿದ್ದರು, ಮತ್ತು ನಮ್ಗೆ ಉಪಮುಖ್ಯಮಂತ್ರಿ ಬೇಕಂತ ಹೇಳೋರು, ಅದು ಕಾರಜೋಳ ಆಗ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಆಗ್ಬೋದು, ಕೆ ಎಚ್ ಮುನಿಯಪ್ಪ ಆಗ್ಬೋದು, ಅಥವಾ ಈ ಸಮುದಾಯಗಳಲ್ಲಿ ಒಂದು ಕೋಟಾ ಎಂಜಾಯ್ ಮಾಡ್ತಾರಲ್ಲ, ಇವರು ಕೂಡ ರಿಯಾಕ್ಟ್ ಮಾಡಿಲ್ಲ, ಅಧಿಕಾರಿಗಳು ರಿಯಾಕ್ಟ್ ಮಾಡಿಲ್ಲ. ಸಿ ಎಷ್ಟು ಹಿಪೋಕ್ರಸಿ ಇರೋದು ನೋಡಿ. ಇವೆಲ್ಲದರ ಜೊತೆಗೆ ಪ್ರತಿಪಕ್ಷದ ನಾಯಕರಾದ ಸಿದ್ದರಾಮಯ್ಯವರು ರಿಯಾಕ್ಟ್ ಮಾಡಿಲ್ಲ. ಆಮೇಲೆ ಟಿ ವಿಗಳು ಯಾವುದನ್ನ ಸಿ ಡಿ ಸಿಕ್ಕಿದ್ರೆ, ರಾಸಲೀಲೆ ಸಿಕ್ಕಿದ್ರೆ, ಇನ್ನೇನೋ ಸಿಕ್ಕಿದ್ರೆ, ಏನು ಗಂಟೆಗಟ್ಟಲೆ ದಿನಗಟ್ಟಲೆ ವೆರೈಟಿ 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 ಸುದ್ದಿಗಳು ಮಾಡೋಂಥವ್ರಿಗೆ ಇದೊಂದು ಸುದ್ದಿ ಅನಿಸಿಲ್ವ ಈ ಮಾಧ್ಯಮಗಳಿಗೆ? ಇದನ್ನು ಜನ ಅರ್ಥ ಮಾಡ್ಕೋಬೇಕು. ಈ ಜನ ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ಜಾಗೃತರಾಗದೇ ಇದ್ದರೆ ಇಂಥ ಒಂದು ಹಿಪೋಕ್ರಸಿಗಳು ನಡೀತಾ ಇರ್ತದೆ. ಯಾರು ಯಾಕೆ ರಿಯಾಕ್ಟ್ ಮಾಡಿಲ್ಲ? ಇನ್ಕ್ಲೂಡಿಂಗ್ ಬಿ ಜೆ ಪಿ ರಿಯಾಕ್ಟ್ ಮಾಡಿಲ್ಲ, ಆರ್ ಎಸ್ ಎಸ್ ರಿಯಾಕ್ಟ್ ಮಾಡಿಲ್ಲ, ಜೆ ಡಿ ಎಸ್ ರಿಯಾಕ್ಟ್ ಮಾಡಿಲ್ಲ, ಕಾಂಗ್ರೆಸ್ ರಿಯಾಕ್ಟ್ ಮಾಡಿಲ್ಲ, ಬೇರೆ ಯಾರೂ ರಿಯಾಕ್ಟ್ ಮಾಡಿಲ್ಲ. ಅಂದರೆ ಎಲ್ಲೋ ಒಂದು ಕಡೆ ಇದು ಇನ್ನಷ್ಟು ಉಲ್ಬಣ ಆಗಲಿ, ವಿಷಯ ಡೈವರ್ಟ್ ಆಗಲಿ. ಕರೋನಾ ಬಗ್ಗೆ 76 ಮಾತಾಡ್ತಾರೆ ಪ್ರತಿನಿತ್ಯ, ಆದರೆ ಇಂಥ ವಿಷಯಗಳ ಬಗ್ಗೆ ಮಾತಾಡೋದಕ್ಕೆ ಸರ್ಕಾರಕ್ಕೆ ಪುರುಸತ್ತಿಲ್ಲ, ಬದ್ಧತೆ ಇಲ್ಲ, ಒಂದು ಸೂಕ್ಷ್ಮತೆ ಇಲ್ಲದೆ ಇರತಕ್ಕಂಥ ಒಂದು ಅತ್ಯಂತ ಸ್ಪರ್ಶ ಜ್ಞಾನ ಇಲ್ಲದಂಥ ಏನು ಕಿವಿ ಮೂಗು ಕಣ್ಣು ಏನೂ ಇಲ್ಲದಂಥ ಈ ಸರ್ಕಾರ.